ಪೂಜಾಪಿ. ನನ್ನ ಹೆಸರು ನವೀನ್. ನಾವಿಬ್ಬರು GHPS ಕಾರ್ಯಪುರ ಎಂಬ ಶಾಲೆಯಲ್ಲಿ 7ನೇ ತರಗತಿಯನ್ನು ಅಭ್ಯಾಸ ಮಾಡುತ್ತಿದ್ದೇವೆ. ಇವಾಗ ನಾವು ವಿಜ್ಞಾನದಲ್ಲಿ ಮೋಟರ್ ಎಂಬ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಒಂದು ಮೋಟರ್ ಹಾಗೂ ಧನಾತ್ಮಕ ಮತ್ತು ಋಣಾತ್ಮಕ ಎಂಬ ಎರಡು ತಂತಿಗಳು ಹಾಗೂ ಒಂದು ಫ್ಯಾನ್ ಮತ್ತು ಒಂದು ಶೆಲ್. ಈ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ನಾನು ಮೋಟರ್ ಮಾಡೋದನ್ನು ಹೇಳ್ಕೊಡ್ತೀನಿ. ನೋಡಿ, ಮೋಟರ್ ಇದೆ. ಮೋಟರ್ಗೆ ಫ್ಯಾನ್ ಅನ್ನು ಕನೆಕ್ಟ್ ಮಾಡ್ತಾ ಇದ್ದೀವಿ. ಕನೆಕ್ಟ್ ಮಾಡೋದಿದೆ. ಋಣಾತ್ಮಕ ತಂತಿ ಮತ್ತು ಧನಾತ್ಮಕ ತಂತಿಯನ್ನು ನಾವು ಇಲ್ಲಿ ಫಿಕ್ಸ್ ಮಾಡ್ತಾ ಇದ್ದೀವಿ. ಧನಾತ್ಮಕ ತಂತಿಯನ್ನು ಧನಾತ್ಮಕ ತಂತಿಗೆ ಹಾಕಬೇಕು. ಧನಾತ್ಮಕ ತಂತಿಯನ್ನು ಧನಾತ್ಮಕ ಹಾಕಬೇಕು. ನೋಡಿ, ಇವಾಗ ನೀವು ನೋಡ್ಬೋದು, ಒಂದು ವಿದ್ಯುತ್ ಶಕ್ತಿ ಯಾಂತ್ರಿಕ ಶಕ್ತಿಯಾಗಿ ಬದಲಾಗ್ತಿದೆ. ಧನ್ಯವಾದಗಳು.